ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಮುಂದೆ ಬರುವ ವಿಡಿಯೋ ನೋಡೋದಕ್ಕೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಪ್ರತಿಯೊಬ್ಬರು ಅಂದುಕೊಳ್ಳುವುದು ರಾತ್ರಿ ನೆಮ್ಮದಿಯಿಂದ ನಿದ್ದೆ ಮಾಡಬೇಕು ಎಂದು. ಆದರೆ ಅವರ ಜೊತೆ ಇರುವವರು ಗೊರಕೆ ಹೊಡೆಯುತ್ತಾ ಇದ್ದರೆ ಪಕ್ಕದಲ್ಲಿರುವವರಿಗೆ ತುಂಬಾ ತೊಂದರೆ ಆಗುತ್ತದೆ. ಒಬ್ಬರು ಸುಖ ನಿದ್ರೆಗೆ ಕಾರಣವಾಗುವ ಈ ಗೊರಕೆ ನಿದ್ದೆಯನ್ನು ಕೆಡಿಸಬಲ್ಲದು. ಅಷ್ಟೇ ಯಾಕೆ, ಈ ಗೊರಕೆಯ ಸಮಸ್ಯೆ ತುಂಬಾನೇ ಜಾಸ್ತಿ ಇದೆ. ಈ ಗೊರಕೆಯನ್ನು ನಿಯಂತ್ರಣ ಮಾಡಲು ಕೆಲವು ಸುಲಭವಾದ ಮನೆಮದ್ದು ಇಲ್ಲಿವೆ, ತಿಳಿಸಿಕೊಡುತ್ತೇನೆ. ಅದಕ್ಕೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ಗೊರಕೆ ಸಮಸ್ಯೆಯಿಂದ ಪಾರಾಗಲು ಮೊದಲಿಗೆ ಅರಿಶಿಣ ಹಾಲು ಉತ್ತಮವಾದ ಮನೆಮದ್ದಾಗಿದೆ. ಹೌದು, 1 ಗ್ಲಾಸ್ ಬಿಸಿ ಹಾಲಿನಲ್ಲಿ 1 ಚಿಟಿಕೆಯಷ್ಟು ಅರಿಶಿಣ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿದರೆ ಗೊರಕೆ ಸಮಸ್ಯೆ ಕಡಿಮೆ ಆಗುತ್ತದೆ. ಗೊರಕೆಗೆ ಇನ್ನೊಂದು ಮನೆಮದ್ದು ಅಂದರೆ ಜೇನುತುಪ್ಪ. ಜೇನು ನಮ್ಮ ಬಾಯಿಯಲ್ಲಿರುವ ಊತ ಅಂದರೆ ಯಾವುದೇ ತರಹದ ಹೀಟ್ ಪ್ರಾಬ್ಲಮ್ಗೆ ಸಾಲ್ವ್ ಮಾಡುತ್ತದೆ. ಇದು ಗೊರಕೆ ಸಮಸ್ಯೆಗೆ ನೆರವು ನೀಡುತ್ತದೆ. ಇದಕ್ಕಾಗಿ 1 ಲೋಟ ನೀರಿಗೆ 1 ಚಮಚದಷ್ಟು ಜೇನುತುಪ್ಪ ಹಾಕಿ ಕುಡಿಯಬೇಕು. ಹಾಗೂ ಏಲಕ್ಕಿ ಕೂಡ ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ಹೌದು, ಬಿಸಿ ನೀರಿಗೆ ಅರ್ಧ ಚಮಚ ಏಲಕ್ಕಿ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಪ್ರತಿನಿತ್ಯ ಮಲಗುವ ಮೊದಲು ಕುಡಿದರೆ ಗೊರಕೆ ಸಮಸ್ಯೆ ನಿವಾರಣೆವಾಗುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.